ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಅಂಡ್ ಕರ್ನಾಟಕ. ನಾನು ನಿಮ್ಮ ಮಂಜುಗೌಡ. ನಟ ದರ್ಶನ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ನಟ ದರ್ಶನ್ ಹಾಗೂ ಅವರ ಎರಡನೇ ಪತ್ನಿ ಅಂತ ಹೇಳಲಾಗ್ತಾ ಇರುವ ಪವಿತ್ರಾಗೌಡ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ರದುರ್ಗದ ಮೂಲದ ಯುವಕ ರೇಣುಕಾಸ್ವಾಮಿ ಕೊಲೆ ಏನಾಗಿತ್ತು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳನ್ನು ನಮ್ಮ ವಾಹಿನಿಯಲ್ಲಿ ನಾವು ನೀಡಿದ್ದೇವೆ. ಇವತ್ತು ಕೂಡ ಸಾಕಷ್ಟು ಬೆಳವಣಿಗೆಗಳು ನಡೆದಿದೆ. ಅದರಲ್ಲೂ ಸ್ಟೇಷನ್ನ ಸುತ್ತಮುತ್ತಲೂ ಒಂದಷ್ಟು ಶಾಮಿಯಾನವನ್ನು ಹಾಕಿರುವಂಥದ್ದು, ಅಲ್ಲಿ 144 ಸೆಕ್ಷನನ್ನು ಜಾರಿ ಮಾಡಿರುವಂಥದ್ದು, ಮಾಧ್ಯಮಗಳ ಪ್ರವೇಶವನ್ನು ನಿರ್ಬಂಧ ಮಾಡಿರುವಂಥದ್ದು, ಇದನ್ನೆಲ್ಲ ಗಮನಿಸಿದಾಗ ಈಗ ಆ ಸ್ಟೇಷನ್ನ ಲಿಮಿಟ್ನಲ್ಲಿ ಯಾವುದೋ ಒಂದು ಪ್ರಕರಣ ಆಯಿತು, ಸಾಮಾನ್ಯ ವ್ಯಕ್ತಿ ಆ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಬೇಕು ಅಂತ ನಿರ್ಧಾರ ಮಾಡಿದರೆ, ಆ ತರಹದ ಸಂದರ್ಭ ಎದುರಾದರೆ ಪೊಲೀಸರು ಯಾವ ಥರ ನಡ್ಕೋತಾರೆ ಅನ್ನೋದು ಎಲ್ರಿಗೂ ಕೂಡ ಒಂದು ಅನುಮಾನವನ್ನು ಮೂಡಿಸುವ ನಿಟ್ಟಿನಲ್ಲಿ ನಡೀತಾ ಇದೆ. ಅದರ ಜೊತೆಗೆ ಈ ಶಾಮಿಯಾನವನ್ನು ಹಾಕಿರೋದು ಪೊಲೀಸರು ಎಲ್ಲೋ ಒಂದು ಕಡೆ ದರ್ಶನ್ ಅವರಿಗೆ ಒಂದು ಸ್ಮೋಕಿಂಗ್ ಝೋನ್ ಅನ್ನು ನಿರ್ಮಾಣ ಮಾಡಿಕೊಟ್ರ ಎನ್ನುವ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಮಾಧ್ಯಮಗಳು ವರದಿಯನ್ನು ಮಾಡ್ತಾ ಇವೆ. ಆದರೆ ಈ ಪ್ರಕರಣದಲ್ಲಿ ಆರಂಭದಿಂದ ಪೊಲೀಸರು ನಡೆದುಕೊಂಡಿರುವಂತಹ ರೀತಿಯನ್ನು ಗಮನಿಸಿದಂತಹ ಕನ್ನಡಿಗರು ಜನರು ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಅಂತೂ ಹೇಳ್ತಾರೆ. ಯಾಕಂತಂದರೆ ಈ ಪ್ರಕರಣದಲ್ಲಿ ಆರೋಪಿಗಳಾಗಿರುವವರು ಎಷ್ಟೇ ದೊಡ್ಡವರಾಗಿದ್ದರೂ ಅವರನ್ನು ಸಾಮಾನ್ಯರಂತೆ ಟ್ರೀಟ್ ಮಾಡಿ, ಅವರನ್ನು ಸಾಮಾನ್ಯರಂತೆ ಅರೆಸ್ಟ್ ಮಾಡಿ, ಅವರ ಮೇಲೆ ಸಾಮಾನ್ಯರಂತೆ FIR ಹಾಕಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ನಂತರ ಪೊಲೀಸರ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಅದರಲ್ಲೂ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಜನರನ್ನು ಅರೆಸ್ಟ್ ಮಾಡಿರುವಂಥದ್ದು ಸಹ ಪೊಲೀಸರ ಕಾರ್ಯವೈಖರಿಯನ್ನು ಜನರು ಮೆಚ್ಚುವಂತೆ, ಯಾವುದೇ ರೀತಿಯ ಡೌಟ್ ಇಲ್ಲದಂತೆ ಪೊಲೀಸರು ನಡೆದುಕೊಳ್ತಾ ಇದ್ದಾರೆ, ಸರ್ಕಾರ ನಡೆದುಕೊಳ್ತಾ ಇದೆ ಎನ್ನುವ ನಿಟ್ಟಿನಲ್ಲಿ ಜನರು ಮಾತನಾಡ್ಕೊಳ್ತಾ ಇದ್ದರು. ಆದರೆ ಇದೀಗ ಒಂದು ವಿಚಾರ ತುಂಬ ಚರ್ಚೆಗೆ ಗ್ರಾಸವಾಗಿದೆ. ಆ ವಿಚಾರವನ್ನು ನಾನು ಕ್ಲಿಯರ್ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅಂತೇಳಿದ್ರೆ, ಇಷ್ಟು ದಿನಗಳ ಕಾಲ ಅಂದರೆ ಇಂದಿನವರೆಗೆ ಪವಿತ್ರಾಗೌಡ ಹಾಗೂ ನಟ ದರ್ಶನ್ ಅವರ ಈ ಪ್ರಕರಣವನ್ನು ಹ್ಯಾಂಡಲ್ ಮಾಡ್ತಾ ಇದ್ದಂತಹ ತನಿಖಾಧಿಕಾರಿ ಇದ್ದಕ್ಕಿದ್ದಂತೆ ಬದಲಾಗಿದ್ದಾರೆ. ಈ ಬದಲಾವಣೆ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇಂತಹ ಸಂದರ್ಭದಲ್ಲಿ ಈ ಬದಲಾವಣೆ ಯಾಕೆ ಬೇಕಿತ್ತು ಅನ್ನೋದು ಎಲ್ಲರ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕುವ ಪ್ರಯತ್ನವನ್ನು ನಾವು ಮಾಡಿದಾಗ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಸ್ಟೇಷನ್ನಲ್ಲಿ ಈ ಹಿಂದೆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅವರನ್ನು ಲೋಕಸಭಾ ಚುನಾವಣೆಯ ಸಲುವಾಗಿ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಪೊಲೀಸ್ ಸ್ಟೇಷನ್ನಿಂದ ಕಾಮಾಕ್ಷಿ ಪಾಳ್ಯಕ್ಕೆ ಅವರನ್ನು ವರ್ಗಾವಣೆ ಮಾಡಲಾಗಿರುತ್ತೆ. ಕೇವಲ ಇದೊಂದೇ ಪ್ರಕರಣ ಅಲ್ಲ, ಯಾವುದೇ ವಿಧಾನಸಭಾ ಚುನಾವಣೆಗಳು ಬರಲಿ, BBMP ಚುನಾವಣೆಗಳು ಬರಲಿ, ಲೋಕಸಭಾ ಚುನಾವಣೆಗಳೇ ಬರಲಿ, ಪೊಲೀಸರನ್ನು ಒಂದು ಸ್ಟೇಷನ್ನಿಂದ ಇನ್ನೊಂದು ಸ್ಟೇಷನ್ಗೆ ವರ್ಗಾವಣೆ ಮಾಡೋದು ಕಾಮನ್. ಈ ಹಿಂದೆ ಅಲ್ಲ, ಸಾಕಷ್ಟು ಬಾರಿ ಈ ತರಹ ನಡೆಯುತ್ತೆ. ಇದೊಂದು ಪ್ರೋಟೋಕಾಲ್ ಅಂತಲೇ ಹೇಳಬೇಕು. ಏನಕ್ಕಪ್ಪ ಅಂತಂದರೆ, ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಸ್ಟೇಷನ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಒಬ್ಬ ಇನ್ಸ್ಪೆಕ್ಟರ್ ಅಲ್ಲೇ ಎಲೆಕ್ಷನ್ ಟೈಮ್ನಲ್ಲೂ ಕೆಲಸ ಮಾಡಿದರೆ ಅಲ್ಲಿಯ ಲೋಕಲ್ ಅಭ್ಯರ್ಥಿ ಆಗಿರುವಂತಹ ಮಾಜಿ MLA ಗಳಿಗೆ ಕ್ಲೋಸ್ ಆಗಿರ್ತಾರೆ, ಅವ್ರಿಗೇನಾದರೂ ಸಪೋರ್ಟ್ ಮಾಡಬಹುದು ಎನ್ನುವ ದೃಷ್ಟಿಯಿಂದ ಅವರನ್ನು ಆ ಸ್ಟೇಷನ್ನಿಂದ ಲೋಕಸಭಾ ಚುನಾವಣೆ ಆರಂಭ ಆದಾಗಿನಿಂದ ಅಂತ್ಯ ಆಗುವವರೆಗೂ ಬೇರೆ ಸ್ಟೇಷನ್ಗಳಿಗೆ ವರ್ಗಾವಣೆ ಮಾಡಿ ಪೊಲೀಸ್ ಆಯುಕ್ತರು ಆದೇಶವನ್ನು ಹೊರಡಿಸಿರ್ತಾರೆ ಅಥವಾ ಸರ್ಕಾರ ಆದೇಶವನ್ನು ಹೊರಡಿಸಿರುತ್ತೆ. ಆದರೆ ಚುನಾವಣೆ ಮುಗಿದ ಬಳಿಕ ಯಥಾವತ್ತಾಗಿ ಅವರು ಯಾವ ಸ್ಟೇಷನ್ನಲ್ಲಿ ಚುನಾವಣೆಗಿಂತ ಮುಂಚೆ ಕೆಲಸ ಮಾಡ್ತಾ ಇದ್ರು ಅದೇ ಸ್ಟೇಷನ್ನಲ್ಲಿ ಕೆಲಸ ನಿರ್ವಹಣೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಸೊ ಈ ಕೇಸ್ನಲ್ಲೂ ಕೂಡ ಅದೇ ಆಗಿದೆ. ಕಳೆದ 2 ದಿನಗಳ ಹಿಂದೆ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್ ಏನಿದ್ದಾರೆ, ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಏನು ಕಾಮಾಕ್ಷಿ ಪಾಳ್ಯ ಸ್ಟೇಷನ್ಗೆ ಅವರನ್ನು ವರ್ಗಾಯಿಸಲಾಗಿತ್ತು, ನೀವು ಪುನಃ ನಿಮ್ಮ ಮೂಲ ಸ್ಥಾನಕ್ಕೆ ಹೋಗಬೇಕು ಎನ್ನುವ ಆದೇಶ ಕಮಿಷನರ್ ಅವರ ಕಡೆಯಿಂದ ಬಂದಿರುತ್ತೆ. ಅದಕ್ಕಿಂತ ಮುಂಚೆನೆ ಈ ತರಹದ್ದೊಂದು ಪ್ರಕರಣ ಕಾಮಾಕ್ಷಿ ಪಾಳ್ಯ ಸ್ಟೇಷನ್ನ ಲಿಮಿಟ್ನಲ್ಲಿ ನಡೆದಿರುವ ಕಾರಣ ಈ ಪ್ರಕರಣ ಗಿರೀಶ್ ನಾಯಕ್ ಅವರ ಹೆಗಲಿಗೆ ಬಿದ್ದಿರುತ್ತೆ. ಯಾವಾಗ ಈ ಪ್ರಕರಣ ಗಿರೀಶ್ ನಾಯಕ್ ಅವರ ಹೆಗಲಿಗೆ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಗೆ ವಾಪಸ್ ಹೋಗೋದಕ್ಕಿಂತ ಮುಂಚೆ ಬಿತ್ತೋ, ಆ ಪ್ರಕರಣವನ್ನು ನೀಟಾಗಿ ಹ್ಯಾಂಡಲ್ ಮಾಡುವ ಮೂಲಕ ಈ ಪ್ರಕರಣದಲ್ಲಿ ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ ಅವರನ್ನು ಇನ್ವೆಸ್ಟಿಗೇಷನ್ ಮಾಡುವ ಮೂಲಕ, ಇದರಲ್ಲಿ ಯಾರದ್ದೆಲ್ಲ ಇನ್ವಾಲ್ವ್ಮೆಂಟ್ ಇದೆ ಅದನ್ನೆಲ್ಲ ಕಡಾಖಂಡಿತವಾಗಿ ತಿಳಿದುಕೊಂಡು ಅವರನ್ನೆಲ್ಲರನ್ನ ಅರೆಸ್ಟ್ ಮಾಡಿ ಒಂದು FIR ಕೂಡ ಫೈಲ್ ಮಾಡಿ ಈ ತನಿಖೆ ಇವತ್ತಿನವರೆಗೂ ಏನು ನಡೆದಿದೆ ಆ ಎಲ್ಲ ತನಿಖೆಯನ್ನು ಅವರು ಅಚ್ಚುಕಟ್ಟಾಗಿ ನಿಭಾಯಿಸಿ ಇವತ್ತು ಅವರು ಈ ಹಿಂದೆ 2 ದಿನಗಳ ಮುಂಚೆನೆ ಬಂದಿದ್ದ ಆರ್ಡರ್ನ ಪ್ರಕಾರ ಅವರು ಪುನಃ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಸ್ಟೇಷನ್ಗೆ ವಾಪಸ್ ಆಗಬೇಕಾಗಿರುವ ಕಾರಣದಿಂದ ತನಿಖಾಧಿಕಾರಿ ಈಗ ಬದಲಾಗ್ತಾರೆ. ಯಾಕಂತಂದರೆ ಅವರು ವಾಪಸ್ ಹೋದಾಗ
ಕಾಮಾಕ್ಷಿ ಪಾಳ್ಯ ಸ್ಟೇಷನ್ನ ಲಿಮಿಟ್ನಲ್ಲಿ ಯಾರು ಉತ್ತಮರಿರ್ತಾರೆ, ಯಾರು ಕಡಕ್ ಆಫೀಸರ್ ಇರ್ತಾರೆ, ಅವರ ಹೆಗಲಿಗೆ ಈ ತನಿಖೆಯನ್ನು ನೀಡೋದು ಕಮಿಷನರ್ ಅವರ ಕೆಲಸ ಆಗಿರುತ್ತೆ. ಹಾಗಾಗಿ ಕಮಿಷನರ್ ಅವರು ಆ ಕೆಲಸವನ್ನು ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟು ಏನೋ ಗಿರೀಶ್ ನಾಯ್ಕ ಅವರನ್ನು ವರ್ಗಾವಣೆ ಮಾಡಬೇಕು, ಈ ಕೇಸನ್ನು ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ, ಈ ಕೇಸನ್ನು ಬೇರೆಯವ್ರಿಗೆ ಕೊಡಬೇಕು ಎನ್ನುವ ಉದ್ದೇಶದಿಂದಾಗಲಿ, ಅಥವಾ ಯಾವುದೇ ಆಸೆ ಆಮಿಷಗಳನ್ನು ಕೊಡುವ ಉದ್ದೇಶದಿಂದಾಗಲಿ ಈ ತನಿಖಾಧಿಕಾರಿ ಬದಲಾವಣೆ ಆಗಿಲ್ಲ ಅನ್ನೋದಂತೂ ಕನ್ಫರ್ಮ್. ಆದರೆ ಗಿರೀಶ್ ನಾಯ್ಕ ಅವರನ್ನೇ ಉಳಿಸಿಕೊಳ್ಳಬಹುದಾಗಿತ್ತು, ಆದರೆ ಕಳೆದ 2 ದಿನಗಳ ಹಿಂದೆ ಅವರಿಗೆ ಆರ್ಡರ್ ಆಗಿರೋದ್ರಿಂದ ಅವರು ವಾಪಸ್ ಚನ್ನಮ್ಮನಕೆರೆ ಅಚ್ಚುಕಟ್ಟು ಸ್ಟೇಷನ್ಗೆ ಹೋಗಬೇಕಾಗಿರುವ ಪ್ರಸಂಗ ಎದುರಾಗಿದೆ ಅಂತಲೇ ಹೇಳಬೇಕು. ಈಗ ಗಿರೀಶ್ ನಾಯ್ಕ ಅವರು ಚನ್ನಮ್ಮನಕೆರೆ ಅಚ್ಚುಕಟ್ಟು ಸ್ಟೇಷನ್ಗೆ ವಾಪಸ್ ಹೋಗಿದರೆ ಈ ಪ್ರಕರಣವನ್ನು ವಿಜಯನಗರ ಉಪವಿಭಾಗ ACP ಚಂದನ್ ಅವರಿಗೆ ಕೊಡಲಾಗಿದೆ. ಹೊಸ ತನಿಖಾಧಿಕಾರಿಯಾಗಿ ವಿಜಯನಗರ ಉಪವಿಭಾಗದ ACP ಚಂದನ್ ಅವರು ನೇಮಕಗೊಂಡಿದ್ದು, ಅವರೂ ಕೂಡ ಸಾಕಷ್ಟು ಪ್ರಕರಣಗಳನ್ನು ಯಶಸ್ವಿಯಾಗಿ ಖಡಕ್ ಆಗಿ ಸಾಲು ಮಾಡಿರುವಂತಹ ಖಡಕ್ ಅಧಿಕಾರಿ ಅನ್ನೋದು ಡಿಪಾರ್ಟ್ಮೆಂಟ್ನಲ್ಲಿ ಕೇಳಿಬರುವಂತಹ ಮಾತು. ಗಿರೀಶ್ ನಾಯ್ಕ ಅವರು ಯಾವ ರೀತಿ ಈ ಪ್ರಕರಣದ ತನಿಖೆಯನ್ನು ಯಾವುದೇ ಮುಲಾಜಿಲ್ಲದೆ ನಡೆಸಿದ್ರೋ ಅದೇ ತರಹ ACP ಚಂದನ್ ಅವರು ಸಹ ನಡೆಸ್ತಾರೆ ಅನ್ನೋದರಲ್ಲಿ ಯಾವುದೇ ತರಹ ಡೌಟ್ ಇಲ್ಲ. ಯಾಕಂತಂದರೆ ಈ ಪ್ರಕರಣ ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ನ್ಯಾಷನಲ್ ಮೀಡಿಯಾಗಳಲ್ಲೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಇದರಲ್ಲಿ ಯಾರದ್ದೇ ಇನ್ವಾಲ್ವ್ಮೆಂಟ್ ಇದ್ದರೂ ಕೂಡ ಅವರನ್ನು ಬಿಡುವ ಮಾತೇ ಇಲ್ಲ. ಇದರ ಸಲುವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಕೂಡ ಅವರ ಶಾಸಕರಿಗೆ, ಅವರ ಮಿನಿಸ್ಟರ್ಗಳಿಗೆ ಹಾಗೂ ಅವರ ಪಕ್ಷದ ಮಾಜಿ ಶಾಸಕರಿಗೆ, ಯಾರೂ ಕೂಡ ಈ ವಿಚಾರದಲ್ಲಿ ತಲೆ ಹಾಕಬೇಡಿ, ಯಾರೂ ಕೂಡ ಈ ವಿಚಾರದಲ್ಲಿ ಇನ್ಫ್ಲುಯೆನ್ಸ್ ಮಾಡಿ ಅಥವಾ ಮಾಡಿಸಿ ಅಂತ ಕೇಳುವುದಕ್ಕೆ ನನ್ನ ಬಳಿ ಬರಬೇಡಿ. ಪೊಲೀಸರಿಗೆ ಫುಲ್ ಫ್ರೀ ಹ್ಯಾಂಡನ್ನು ಕೊಟ್ಟಿದ್ದೀವಿ, ಅವರು ಅವರ ತನಿಖೆಯನ್ನು ಮಾಡಲಿ, ಈ ಪ್ರಕರಣದಲ್ಲಿ ಯಾರೇ ತಪ್ಪಿತಸ್ಥರಿದ್ದರೂ ಅವರಿಗೆ ಶಿಕ್ಷೆ ಆಗಲಿ ಎನ್ನುವ ನಿಟ್ಟಿನಲ್ಲಿ ಪೊಲೀಸರಿಗೆ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಹಾಗಾಗಿ ಈ ಪ್ರಕರಣದ ಸಲುವಾಗಿ ನಡೆದಂತಹ ಒಂದಷ್ಟು ತನಿಖಾಧಿಕಾರಿ ಬದಲಾವಣೆಯನ್ನು ನಾವು ಅನುಮಾನದ ದೃಷ್ಟಿಯಲ್ಲಿ ನೋಡೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಪೊಲೀಸ್ನವರು ಈ ಪ್ರಕರಣದಲ್ಲಿ ನಿಜವಾಗಲೂ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿರೋದು ಮಾಧ್ಯಮಗಳ ಕಣ್ಣಿಗೆ, ನಮ್ಮ ಕಣ್ಣಿಗೆ ಹಾಗೂ ಕನ್ನಡಿಗರ ಕಣ್ಣಿಗೆ ಕಾಣ್ತಾ ಇದೆ. ಏನನ್ಸುತ್ತೆ ಈ ವಿಚಾರವನ್ನು ಕೇಳಿದ್ಮೇಲೆ ನಿಮಗೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.